ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಪ್ರೇಮ ಬಂದಿದ್ದಾಳೆ. ಪಾಪು ಅವಳ ಜೊತೆ ಫುಲ್ಲು ಖುಷಿಯಾಗಿ ಆಟ ಆಡ್ತಿದ್ದಾಳೆ. ನಾನು ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿದ್ದಾಳೆ. ಅವಳು ಏನು ಹೇಳಲಿಲ್ಲ, ಬರ್ತೀನಿ ಅಂತ ಹೇಳಿದ್ಲು. ಬಟ್ ಇವತ್ತು ಬರ್ತೀನಿ ಅಂತ ಹೇಳಿರಲಿಲ್ಲ. ಯಾವಾಗ ಬರ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ಬಂದಳು. ಅವಳು ಫುಲ್ಲು ಖುಷಿಯಾಗಿದ್ದಾಳೆ. ಅಂದರೆ ಊರಿಂದ ಯಾರೇ ಬರಲಿ ತುಂಬ ದಿವಸದ ನಂತರ ನೋಡ್ತಾಳಲ್ವ, ಸ್ವಲ್ಪ ಗ್ಯಾಪ್ ಬಂದರೆ ಫುಲ್ಲು ಖುಷಿಯಾಗಿ ಅವ್ರ ಜೊತೆನೇ ಸ್ಪೆಂಡ್ ಮಾಡ್ತಾಳೆ ಟೈಮನ್ನು. ಪಕ್ಕದ ಮನೇಲೂ ಹೋಗ್ತಾಯಿಲ್ಲ. ಅಂದರೆ ಅವರೆಲ್ಲ ಫುಲ್ಲು ರೇಗಿಸ್ತಿದ್ದಾರೆ, ನಮ್ಮ ಮನೆಗೆ ಬರ್ತಾನೆ ಇಲ್ಲ ನಿಮ್ಮ ಅಕ್ಕ ಬಂದಿದ್ದಾಳೆ ಅಂತ ರೇಗಿಸ್ತಾಯಿದ್ರು. ಅವಳು ಆದರೂ ಹೋಗ್ತಾನೆ ಇಲ್ಲ. ಫುಲ್ಲು ಅವಳ ಜೊತೆ ಆಟ ಆಡಿಕೊಂಡು ಫುಲ್ಲು ಖುಷಿಯಾಗಿ, ಅಂದರೆ ತಿನ್ಕೊಂಡು ಅದು ಇದು ಅವಳಿಗೂ ತಿನ್ನಿಸ್ಕೊಂಡು ಖುಷಿಯಾಗಿದ್ದಾಳೆ. ಫ್ರೆಂಡ್ಸ್, ಇವತ್ತಿನ ದಿವಸ ಹೇಗೋಗುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್, ಶೇರ್, ಕಮೆಂಟ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತು ನಾನು ನೋಡೋಣ ಇವಳು ಬಂದಿದ್ದಾಳಲ್ವ ಏನು ಮಾಡೋದು ಅಂತ. ಬಟ್ ಫಿಶ್ ಟ್ಯಾಂಕ್ ಇವತ್ತಾನೇ ವಾಶ್ ಮಾಡಿದ್ರಲ್ಲ, ಹಾಗಾಗಿ ಕ್ಯಾಪ್ಚರ್ ಮಾಡಿದೆ. ಫಿಶ್ಗಳು ಚೆನ್ನಾಗಿ ಕಾಣುತ್ತೆ ಈ ಟೈಮಲ್ಲಿ. ನಾನು ಲಾಸ್ಟ್ ವ್ಲಾಗಲ್ಲಿ ತಿಳಿಸ್ದಾಗೆ ಫಿಶಸ್ ನನಗೆ ಎಲ್ಲಿದ್ರೂ ತುಂಬಾ ಇಷ್ಟ. ಫಿಶಸ್ ಅಂತಲೇ ಇಲ್ಲ, ಪೆಟ್ಸು ಯಾವುದೇ ಪ್ರಾಣಿಗಳನ್ನ ಸಾಕಿದ್ರು ನನಗೆ ತುಂಬಾ ಇಷ್ಟ. ಅಂದರೆ ಮನುಷ್ಯನಿಗೆ ಪ್ರಿಯವಾಗಿದ್ದು, ಅಂದರೆ ನಮ್ಮ ಮನೆಯಲ್ಲಿ ಬೆಳೆಸ್ಬೋದಾದ ಯಾವುದೇ ಪ್ರಾಣಿಗಳನ್ನೇ ಆಯಿತು ನನಗೆ ತುಂಬಾ ಇಷ್ಟ. ಮಾತಾಡೋದು ಅವುಗಳ ಜೊತೆ, ಅಂದರೆ ಮನುಷ್ಯರ ಹತ್ರ ತುಂಬ ಬೇಗ ಹೊಂದ್ಕೊಂಡ್ಬಿಡ್ತವೆ. ಹಾಗಾಗಿ ನೋಡಿ, ಇವರಿಬ್ಬರು ಫುಲ್ ಆಟ ಆಡ್ತಿದ್ದಾರೆ. ನಾನಿಲ್ಲಿ ಚಿಕನ್ ಅಂದರೆ ಇತ್ತು ಮನೇಲಿ, ಅಂದರೆ ತಗೊಂಬಂದಿದ್ರು ಚಿಕನನ್ನು. ನಾನು ಇಲ್ಲಿ ವಾಶ್ ಮಾಡೋಕ್ಕಿಟ್ಟಿದ್ದೀನಿ, ಬೇಗ ಮಾಡೋಣ ಅಂತ. ಕರಿ ಸಿಂಪಲಾಗಿ ಕರಿ ಥರ, ಅಂದರೆ ತೆಳು ಸಾಂಬಾರು ಮಾಡೋಣ ಅಂತ. ತುಂಬ ತೆಳು ಬೇಡ, ತುಂಬ ಗಟ್ಟಿ ಬೇಡ, ಮೀಡಿಯಮ್ ಮುದ್ದೆ ಮತ್ತು ಅನ್ನಕ್ಕೆ ಆಗೋ ಥರ ಸಾಂಬಾರು, ಚಿಕನ್ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಚಿಕನ್ ಸಾಂಬಾರ್ಗೆ ಏನೇನು ಬೇಕು ಅಂತ ಮಿಕ್ಸಿಲಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ. ಆ್ಯಕ್ಚುಲಿ ನಾನು ಚಿಕನ್ ಸಾಂಬಾರು ಮಾಡೋರಿಗೆ ಒಂದು ಟಿಪ್ಪು ಏನಂದರೆ, ಒಂದು ಟೊಮ್ಯಾಟೊ ಹೆಚ್ಚಿಗೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಂಬ ಓವರ್ ಹುಳಿ ಇದೆ ಅನ್ನೋ ಟೊಮೊಟೊನ ಕಡಿಮೆ ಹಾಕ್ಕೊಳ್ಳಿ, ಹುಳಿ ಕಡಿಮೆ ಇದೆ ಅನ್ನೋ ಟೊಮೊಟೊನ ಒಂದು ಜಾಸ್ತಿ ಹೆಚ್ಚು ಹಾಕ್ಕೊಳ್ಳಿ, ಆಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನಾನಿವಾಗ ಸ್ವಲ್ಪ ತೆಂಗಿನಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ತೆಂಗಿನ ತುರಿಯನ್ನು, ಮತ್ತು ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡರ್, ಮತ್ತು ಧನಿಯಾ ಪುಡಿ ಅಂದರೆ ಸಾಂಬಾರು ಪೌಡ್ರು. ನಾವು ಮನೆಯಲ್ಲಿ ಮಟನ್ನು ಚಿಕನ್ ಮಾಡಲಿಕ್ಕೆಲ್ಲ, ನಾನ್ ವೆಜ್ ಮಾಡಲಿಕ್ಕೆ ಸಾಂಬಾರೆಲ್ಲ ಪುಡಿ ಎಲ್ಲ ರೆಡಿ ಇರುತ್ತಲ್ಲ, ಆ ಥರ ಅದನ್ನು ಪುಡಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾವು ಎಷ್ಟು ಚಿಕನ್ ತೊಗೊಂಡಿದ್ದೀವಿ, ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟೇ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ನಾನು ಆವಾಗಲೇ ಹೇಳಿದಾಗೆ ಚಿಕ್ಕ ಸೆಲೆಬ್ರೇಷನ್, ಅಂದರೆ ನಮ್ಮ ಮನೆಯವ್ರದ್ದು ಹುಟ್ಟಿದ ಹಬ್ಬ ಇತ್ತು. ನಮ್ಮ ಅಣ್ಣವರು ಅವರು ಕೇಕ್ ತೊಗೊಂಬಂದರು. ಜಸ್ಟು ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನೆಲ್ಲೂ ಹೋಗಲಿಲ್ಲ, ಏನೂ ತರೋಕ್ಕಾಗಲಿಲ್ಲ. ಹಾಗಾಗಿ ಅವರೇ ತೊಗೊಂಬಂದರು. ಇಲ್ಲಿ ನಾವು ಜಸ್ಟು ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿಸೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಜಸ್ಟ್ ಈ ರೀತಿ ಚಿಕ್ಕದಾಗಿ ಟೇಬಲ್ ಇತ್ತು, ಅದ್ರ ಮೇಲೆ ಕೇಕ್ ಇಟ್ಟು ಅದ್ರ ಪಕ್ಕದಲ್ಲಿ ಜಸ್ಟ್ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸನ್ನು, ಚಿಕ್ಕ ಪಾಟ್ಗಳನ್ನ ಇಟ್ಟಿದ್ದೀವಿ. ಇವಾಗ ಕೇಕ್ ಕಟ್ಟಿಂಗ್ ಟೈಮ್. ನೋಡೋಣ ಇನ್ನು ಏನೇನಿರುತ್ತೆ ಅಂತ. ಬಟ್ ಸಾಂಬಾರು ಆ ಕಡೆ ರೆಡಿ ಮಾಡ್ತಾಯಿದ್ದೀನಿ, ಇನ್ನೂ ರುಬ್ಬಿಲ್ಲ, ಎಲ್ಲ ಮಿಕ್ಸಿಲಿ ಹಾಕಿದ್ದೀನಿ. ರುಬ್ಬಿಟ್ಟು ಆಮೇಲೆ ಸಾಂಬಾರು ಮಾಡಬೇಕು. ನೋಡೋಣ. ಫಸ್ಟು ಕೇಕ್ ಕಟ್ಟಿಂಗ್. ಪಾಪು ನೋಡಿ ಹ್ಯಾಪಿ ಬರ್ತ್ಡೇ ಹೇಳ್ತಿದ್ದಾಳೆ ಅವ್ರ ಅಪ್ಪಂಗೆ. ಫುಲ್ಲು ಕೇಕ್ ಕಟ್ಟಿಂಗ್ ಆಯಿತು, ಅವ್ರು ತಿನ್ನಿಸ್ತಿದ್ದಾರೆ. ಅವಳು ಅವ್ರ ಅಪ್ಪಂಗೆ ತಿನ್ಸೋಕೆ ರೆಡಿ ಇಲ್ಲ ಇವಳು. ಆ್ಯಕ್ಚುಲಿ ಅವಳೇ ತಿನ್ಕೋತಿದ್ದಾಳೆ. ನಾವು ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಅವಳಿಗೆ ಆ್ಯಕ್ಚುಲಿ ಚಿಕ್ಕ ಮಗುಲಿ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ ಕೇಕು, ಚಾಕ್ಲೇಟ್ಸ್ ಇದೆಲ್ಲ. ಇವಾಗ ಸ್ವಲ್ಪ ಸ್ವೀಟಾಗಿರುತ್ತಲ್ವ, ಸ್ವಲ್ಪ ಇಷ್ಟಪಡ್ತಾಳೆ. ನಾವು ಆದಷ್ಟು ಕಡಿಮೆನೇ ಮಾಡ್ತಿದ್ದೀವಿ, ಬಟ್ ಕಂಟ್ರೋಲ್ ಮಾಡ್ತಾಯಿಲ್ಲ ಅವಳು. ಅಂದರೆ ಸ್ವೀಟ್ ಇದೆ ಅಂತ ತಿಂತಿದ್ದಾಳೆ. ಹೊಟ್ಟೆಲಿ ಹುಳ ಆದರೆ ತುಂಬ ಕಷ್ಟ ಅಂತ ನಾವು ಏನೇನೋ ಟ್ರೈ ಮಾಡ್ತೀವಿ, ಆಗೋದೇ ಇಲ್ಲ. ಮಕ್ಳಿಗೆ ನಾವು ಚಿಕ್ಕಂದ್ರಿಂದ ಹೇಗೆ ಮೇಂಟೈನ್ ಮಾಡ್ತೀವಿ ಅದನ್ನೇ ಕಲಿತಾರೆ. ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ದೀವಿ. ಫ್ರೆಂಡ್ಸ್ ನೋಡಿ, ಫೈನಲಾಗಿ ಎಲ್ಲರಿಗೂ, ಅಂದರೆ ಪಕ್ಕದ ಮನೆಯವ್ರಿಗೆ ಮತ್ತು ನಮ್ಮ ಓನರ್ ಎಲ್ಲರಿಗೂ ಕೇಕನ್ನು ಕೊಟ್ಬಿಟ್ಟು, ಎಷ್ಟಿದೆಯೋ ಅಷ್ಟೆಲ್ಲನೂ ಎಲ್ಲರಿಗೂ ಡಿವೈಡ್ ಮಾಡಿ ಮತ್ತು ಬಂದಿರೋರಿಗೆಲ್ಲ ಕೊಟ್ಬಿಟ್ಟು, ಇವಾಗ ನೋಡಿ ಲಾಸ್ಟಲ್ಲಿ ನಮ್ಮ ಪ್ರೇಮ ತಿಂತಿದ್ದಾಳೆ. ಅವಳು ಚಿಪ್ಸ್ ಜೊತೆ ತಿಂತಾ ಇದ್ದಾಳೆ. ಇಲ್ಲಿ ಈ ಸೈಡು ಚಿಕನ್ ಒಂದು ಸೈಡು ವೆಯ್ಟ್ ಮಾಡ್ತಿದ್ದೆ. ಮತ್ತು ಸಾಂಬಾರಿಗೆ ಬೇರೆ ರುಬ್ಬಿಲ್ಲ, ಮಿಕ್ಸಿಲಿ ಹಾಗೆ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಅಂದರೆ ಮಸಾಲೆ ಆ್ಯಡ್ ಮಾಡ್ಕೋಬೇಕು ಸ್ವಲ್ಪ. ಅಂದರೆ ನಾವು ಸಾಂಬಾರು ಪುಡಿ ಮಾಡಿಸೋವಾಗ ಸ್ವಲ್ಪ ಕಡಿಮೆ ಆ್ಯಡ್ ಮಾಡಿರ್ತೀವಿ ಮಸಾಲೆಯನ್ನು. ಯಾಕೆಂದರೆ ನಾರ್ಮಲ್ ಸಾಂಬಾರಿಗೆ ಅಥವಾ ಏನಾದರೂ ಪಲ್ಯಗಳಿಗೆ ಆ್ಯಡ್ ಮಾಡಿದ್ರೆ ಸ್ವಲ್ಪ ಘಾಟ್ ಆಗಬಾರ್ದು ಅಂತ ಕಡಿಮೆ ಮಾಡಿರ್ತೀವಿ. ಇವಾಗ ಮಟನ್ ಚಿಕನ್ಗೆ ಸ್ವಲ್ಪ ಹಾಕೋಬೇಕು. ಇವಾಗ ಇಲ್ಲಿ ಚಕ್ಕೆ ಲವಂಗ ಮತ್ತು ಗಸಗಸೆ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ರುಬ್ಕೊಂಡು ಬೇಗ ಸಾಂಬಾರು ಒಗ್ಗರಣೆ ಮಾಡಬೇಕು. ನೋಡೋಣ. ಇದಕ್ಕೆ ಆ್ಯಕ್ಚುಲಿ ನಾನು ಕೊನೆಯಲ್ಲಿ ಕೊತ್ತಂಬರಿ ಹಾಕ್ಕೋತೀನಿ, ಯಾಕಂದರೆ ಇದು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ನುಣ್ಣಗಾದ್ಮೇಲೆ ನಾವು ಕೊತ್ತಂಬರಿ ಹಾಕ್ಕೊಂಡ್ರೆ
ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಗಾಗಿ ಗ್ರೀನಿಶ್ ಕಾಣ್ತಾಯಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ಇಲ್ಲಿ ನೋಡಿ ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಇಲ್ಲಿಗೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದೆ. ಎಣ್ಣೆ ಆ್ಯಡ್ ಮಾಡಿದ ತಕ್ಷಣ ಇಮಿಡಿಯೇಟು ಚಿಕನನ್ನು ಆ್ಯಡ್ ಮಾಡ್ಕೋಬೇಕು. ಅದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಂದರೆ ಒಂಥರ ಸ್ಮೆಲ್ ಬರುತ್ತೆ. ಡೈರೆಕ್ಟ್ ಹಸಿ ಚಿಕನ್ಗೆ ಮಸಾಲೆನ ಆ್ಯಡ್ ಮಾಡಿಬಿಟ್ರೆ ಅದು ಹಸಿದು ಒಂಥರ ಅಂದರೆ ಡಿಫ್ರೆಂಟಾಗಿ ಒಂಥರ ಅದೇನು ವಾಸನೆ ಬರುತ್ತೆ. ಹಾಗಾಗಿ ನಾನಿಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಅಂದರೆ ಒಂದು ರೌಂಡು ಇವಾಗ ಇಲ್ಲಿ ಮಾಡಿದೆ ನೋಡಿದ್ರೆ ಆ ಥರ ಜಸ್ಟ್ ಒಂದು ರೌಂಡ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಆ್ಯಡ್ ಮಾಡ್ತಿದ್ದೀನಿ. ಯಾಕಂದರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಚಿಕನ್ನು ಮಟನ್ನು ಇದೆಲ್ಲ ನಾವು ಮಾಡಿದ್ರೆ ಕೆಲವ್ರ ಮನೇಲಿ ನೋಡಿ ನೀಸ್ ಟೈಪು, ಅಂದರೆ ಒಂಥರ ವಿಚಿತ್ರವಾಗಿ ಸ್ಮೆಲ್ ಇರುತ್ತೆ ಅದು. ಹಾಗಾಗಿ ಆ ಥರ ಬರಬಾರ್ದು ಅಂದರೆ ಸ್ವಲ್ಪ ಉಪ್ಪು ಅರಿಶಿನ ಆ್ಯಡ್ ಮಾಡ್ಕೊಂಡು ಈ ರೀತಿ ಫುಲ್ಲು ಮಿಕ್ಸ್ ಮಾಡಿಕೊಂಡು ಡ್ರೈ ರೋಸ್ಟ್, ಈ ರೀತಿ ಡ್ರೈ ಆಗಿ ರೋಸ್ಟ್ ಮಾಡಿ ಆಮೇಲೆ ನಾವು ಮಸಾಲೆಯನ್ನು ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ರೀತಿ ಸ್ಮೆಲ್ ಇರೋದಿಲ್ಲ ಚಿಕನ್ ತಿನ್ನೋ ಟೈಮಲ್ಲಿ, ಅಥವಾ ಆಮೇಲೆ ಮನೆ ಫುಲ್ಲು ಸ್ಮೆಲ್ ಬರೋದು, ಸಿಂಕಲ್ಲೆಲ್ಲ ಸ್ಮೆಲ್ ಬರುತ್ತೆ, ಆ ಥರ ಬರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಮಸಾಲೆ ಎಲ್ಲ ಆ್ಯಡ್ ಮಾಡಿದೆ, ಅದಕ್ಕೆ ಮಿಕ್ಸಿ ಜಾರೆಲ್ಲ ಫುಲ್ಲು ವಾಶ್ ಮಾಡಿ ಮಸಾಲೆ ಎಲ್ಲ ಹಾಕಿ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸಿ ನಾನಿಲ್ಲಿ ಇನ್ನೂ ಅಂದರೆ ಫಸ್ಟ್ ಉಪ್ಪು ಆ್ಯಡ್ ಮಾಡಿದ್ದೆ ಅಲ್ವಾ, ಅದಕ್ಕೆ ನೆಕ್ಸ್ಟ್ ಎಷ್ಟು ಬೇಕು ಅಷ್ಟು ನೋಡಿ ಆ್ಯಡ್ ಮಾಡಿಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಮುಚ್ಚಳ ಹಾಕಿ ಮುಚ್ಚೋದು. ಅಂದರೆ ಕೆಲವೊಂದು ಚಿಕನ್ನು ಬೇಗ ಬೇಯುತ್ತೆ, ಕೆಲವೊಂದು ಚಿಕನ್ ಬೇಗ ಬೇಯೋದಿಲ್ಲ. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ವಿಜಿಲನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಚಿಕನ್ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಕೆಲವೊಂದು ಬಾಯ್ಲರು, ಫಾರಮ್ಮು ಅಂದರೆ ಜುಟ್ಟು ಕೋಳಿ ಅದೆಲ್ಲ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಫಾರಮ್ಮು ಬೇಗ ಬೇಯುತ್ತೆ, ಅಂದರೆ ಬಾಯ್ಲರ್ ಬೇಗ ಬೇಯುತ್ತೆ. ಅಂದರೆ ಕಬಾಬು, ಬಿರಿಯಾನಿಗೆಲ್ಲ ಬಾಯ್ಲರ್ ತರ್ತೀವಲ್ಲ ಅದು ಬೇಗ ಬೆಂದೋಗುತ್ತೆ. ಅದೇನು ವಿಜಿಲ್ ಹಾಕೋದೇ ಬೇಕಿಲ್ಲ, ಹಾಗೆ ಬೇಯುತ್ತೆ. ಈ ಫಾರಮ್ಮು ನಾವು ವಿಜಿಲ್ ಹಾಕ್ಕೋಬೇಕು. ಸೊ ಫ್ರೆಂಡ್ಸ್ ನೋಡಿ, ಅಲ್ಲಿ ನಾನು ಕೂಗ್ಲಿಕ್ಕೆ ಇಟ್ಟು ಬಂದಿದ್ದೀನಿ ಒಂದು 3 ಅಥವಾ 4 ವಿಜಿಲ್ ಬರಲಿ ಅಂತ. ಇಲ್ಲಿ ಇವರಿಬ್ಬರು ನೋಡಿ ದ್ರಾಕ್ಷಿ ತಿಂತಾ ಇದ್ದಾರೆ ಎಷ್ಟು ಚೆನ್ನಾಗಿ, ಇಬ್ಬರು ಕೂತ್ಕೊಂಡು. ನನಗೆ ಸ್ವಲ್ಪ ಶೀತ ಆಗಿದೆ ಅಂತ ನಾನು ತಿನ್ನಲಿಲ್ಲ, ಅವರಿಬ್ಬರು ತಿನ್ಕೊಂಡು ಅವಳಿಗೆ ತಿನ್ನಿಸ್ಕೊಂಡು. ಅಕ್ಕ ಅಂದರೆ ಏನು ಲವ್ ನೋಡಿ, ಇಬ್ಬರು ತಿನ್ಕೊಂಡು ಕೂತಿದ್ದಾರೆ. ಇವಳು ಅಂತಾಳೆ, ಅವಳು ಇಡ್ತಾಳೆ, ಮತ್ತು ಇವಳು ತಿಂತಾಳೆ. ಒಂಥರ ಆಟ ಆಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತಿದ್ದಾರೆ ಇವರಿಬ್ಬರು. ಇವಾಗ ಬೇಗ ನಾವು ಚಿಕನ್ನು ಅಂದರೆ ಕೂಗಿದ ತಕ್ಷಣ ವಿಸಿಲ್ ತೆಗೆದು ಬೇಗ ನಾವು ಅದನ್ನು ಬೇರೆ ತಗೊಂಡು ಅಣ್ಣವ್ರ ಮನೆ, ಅಂದರೆ ಕೇಕ್ ತಂದಿದ್ರಲ್ಲ ಇವಾಗ ಸೆಲೆಬ್ರೇಷನ್ಗೆ, ಆ ಅಣ್ಣವ್ರ ಮನೆಗೆ ಹೋಗಿ ಅಲ್ಲಿ ಅನ್ನ ಮುದ್ದೆ ಮಾಡಿ, ಅವರು ಪಾಪ ಅವ್ರು ಯಾರೂ ಇಲ್ಲ ಮನೇಲಿ, ಅಂದರೆ ಅಕ್ಕ ಮತ್ತು ಅವ್ರ ಮಗಳು ಎಲ್ಲ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಅವ್ರ ಮನೆಗೆ ತೊಗೊಂಡೋಗಿ ಅಲ್ಲೇ ಮುದ್ದೆಯನ್ನು ಮಾಡಿ ತಿಂದೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಬರಬೇಕು ಮನೆಗೆ. ಹಾಗಾಗಿ ನಾನಿವಾಗ ಚಿಕನ್ನು ಕೂಗ್ತು ತೆಗ್ದಿದ್ದೀನಿ ನೋಡಿ. ಇವರು ಇವಾಗ ಚಿಕನ್ ತೊಗೊಂಬಂದಿದ್ದಾರೆ, ಬೆಂದಿದೆಯೋ ಇಲ್ಲೋ ನೋಡೋಕ್ಕೆ. ಇಬ್ಬರು ತಿಂತಿದ್ದಾರೆ ನೋಡಿ, ಅವಳು ಇವಳಿಗೆ ತಿನ್ನಿಸೋದು, ಇವಳು ಅವಳಿಗೆ ತಿನ್ನಿಸೋದು ನೋಡಿ. ಈ ರೀತಿ ಮಾಡ್ಕೊಂಡು ಕೂತಿದ್ದಾರೆ. ನಾನು ಇವಳಿಗೆ ಎದ್ದೇಳು ಬೇಗ ಹೋಗೋಣ ಅಂತಿದ್ದೀನಿ. ಅವಳ ಜೊತೆ ಆಟ ಆಡ್ಕೊಂಡು ಕೂತಿದ್ದಾಳೆ, ಚಿಕ್ಕ ಮಗು ಥರ. ಇನ್ನು ಚಿಕ್ಕ ಮಗು ಥರ ಆಡ್ಕೊಂಡು ಕೂತಾಳೆ. ಅವಳಿಗೆ ಒಂದು ಮಗು, ಅವಳು ಚಿಕ್ಕ ಮಗು ಥರ ಅವಳ ಜೊತೆ ಆಡ್ಕೊಂಡು ಕೂತಾಳೆ. ಇವಾಗ ಬೇಗ ಹೊರಡಬೇಕು. ನಾನು ಸಾಂಬಾರು ಪಾತ್ರೆಗೆ ಹಾಕೋ ಇದು ಅಂದರೆ ಎದ್ದೇಳ್ತಾನೆ ಇಲ್ಲ. ನೋಡೋಣ, ಇವಳು ಪಾಪು ಚಿದು ಪುಟ ಬಿಡ್ತಾನೆ ಇಲ್ಲ ಅವಳನ್ನ, ಆ ಥರ ಆಟ ಆಡಿಸ್ತಿದ್ದಾಳೆ. ಫ್ರೆಂಡ್ಸ್ ಫೈನಲಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಪಾತ್ರೆಗೆ ನೋಡಿ ಸಾಂಬಾರು ಹಾಕೋ ಸ್ಟೈಲ್ ನೋಡಿ. ಫಸ್ಟ್ ಆ್ಯಕ್ಚುಲಿ ಪೀಸಸ್ನೆಲ್ಲ ತೊಗೊಂಡು ಪಾತ್ರೆಗೆ ಆ್ಯಡ್ ಮಾಡಿ ಆಮೇಲೆ ತಿಳಿಯನ್ನು ಅಂದರೆ ಬಗ್ಸ್ಕೋಬೇಕು. ಇವಳು ಫಸ್ಟ್ ತಿಳಿನ ಬಗ್ಗಿಸ್ಬಿಟ್ಟು ಇವಾಗ ಚಿಕನನ್ನು ಹಾಕ್ತಿದ್ದಾಳೆ. ಏನಕ್ಕೆ ಈ ರೀತಿ ಸರ್ಕಸ್ ಮಾಡ್ತಿದ್ಯಾ ಅಂದರೆ ಸಿಡಿಯುತ್ತೆ ಭಯ ಅಂತ ಹಿಂದಿಂದೆ ಹೋಗ್ತಾಳೆ ನೋಡಿ. ಇವಳು ಈ ರೀತಿ ಕೆಲಸ ಮಾಡೋದು ಇವಳು. ಇನ್ನು ಅದು ಹೇಳಿದ್ರೆ ಬೇಜಾರು ಮಾಡ್ಕೊತಾಳೆ ಅಂತ ಏನೋ ಒಂದು ಸತಿ ಹೇಳೋದು ಸುಮ್ಮನಾಗೋದಷ್ಟೇ. ಯಾರಿಗೆ ಆಯಿತು ಒಂದು ಸತಿ ಹೇಳಿದ್ರೆ ಸರಿ, ಪದೇ ಪದೇ ಹೇಳಿದ್ರೆ ಇನ್ನು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಇನ್ನೇನು ಹೇಗೋ ಒಟ್ಟಿನಲ್ಲಿ ಆಗ್ತಾಳಲ್ಲ ತೊಗೊಂಡು ಓಡೋಣ ಅಂತ ರೆಡಿ ಆದ್ವಿ. ಇವಾಗ ನೋಡಿ ಪಾತ್ರೆ ತಗೊಂಡು ಕುಕ್ಕರನ್ನು ತೊಳೆಯೋದಕ್ಕಿಟ್ಟು ಪಾತ್ರೆನ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೊರಟ್ವಿ. ಅಲ್ಲಿ ಬಿಸಿ ಮಾಡೋಕ್ಕೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಇಲ್ಲಿ ನೋಡಿ ಇವಳು ಫುಲ್ ಆಟ. ಅವ್ರ ಅಣ್ಣ ಬಂದಿದ್ದಾನೆ, ಅವ್ರ ಅಣ್ಣನ ಜೊತೆ ಗಾಡೀಲಿ ಹೋಗ್ತೀನಿ ಅಂತ ಕೂತಿದ್ದಾಳೆ. ಗಾಡೀಲಿ ನಾವಿಬ್ಬರು ಹೊರಟ್ವಿ. ಅವರು ಆ ಕಡೆ ಗಾಡೀಲಿ ಬರ್ತಾರೆ, ನಾವಿಬ್ಬರು ಇಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರೇಮ ಮುಂದೆ ಹೋಗ್ತಿದ್ದಾಳೆ. ಬೇಗ ಹೋಗಿ ಇನ್ನೂ ಅನ್ನಕ್ಕಿಡಬೇಕು, ಮುದ್ದೆ ಮಾಡಬೇಕು, ಲೇಟ್ ಆಗುತ್ತೆ ಅಂತ ಹೊರಡ್ತಾ ಇದ್ದೀವಿ. ಬರ್ತ್ಡೇ ಸೆಲೆಬ್ರೇಷನ್ ಆಯಿತು, ಕೇಕ್ ತಿಂದಿರೋದ್ರಿಂದ ಊಟ ತಿನ್ನೋಕ್ಕೆ ಇಷ್ಟ ಆಗ್ತಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗಾದ್ರೂ ಮಾಡಿಕ್ಬೇಕಲ್ಲ. ಹಾಗೆ ನಾವು ಸ್ವಲ್ಪ ತಿನ್ಕೊಂಬರೋಣ, ಮುದ್ದೆ ಮಾತ್ರ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ಹೊರಟ್ವಿ.
ಇವ್ರು ನೋಡಿ ಚಿದು ಪುಟ್ಟ ಮತ್ತು ಅವ್ರ ಅಣ್ಣ ಫುಲ್ಲು ಹೊರಗಡೆ ಆಟ ಆಡ್ತಿದ್ದಾರೆ ಬೇಗ ಗಾಡೀಲಿ ಬಂದ್ಬಿಟ್ಟು. ಇಲ್ಲಿ ನೋಡಿ ಫುಲ್ಲು ಹೊರಗಡೆ ಫುಲ್ಲು ಗ್ರೀನಿಶು ನಮ್ಮ ಮನೆ ಹತ್ರ ಹೇಗಿದೆಯೋ ಹಾಗೆ. ಫೈನಲಿ ಇಲ್ಲಿ ನೋಡಿ ನಮ್ಮ ಮನೆಯವ್ರು ಫಸ್ಟೇ ಬಂದಿದ್ದರು, ಅವ್ರನ್ನ ಫಸ್ಟೇ ಕಳಿಸ್ಬಿಟ್ಟಿದ್ವಿ, ಸಾಂಬಾರು ತೊಗೊಂಡು ಬಂದಿದ್ದರು. ಅವರಿಲ್ಲಿ ಏನೋ ಅಡುಗೆ ಮನೆಯಲ್ಲಿ ಸರ್ಚಿಂಗ್ ಮಾಡ್ತಾಯಿದ್ದಾರೆ. ಫೈನಲಿ ಅನ್ನ ಮಾಡಿ ಮುದ್ದೆ ಮಾಡಿ ತಿಂದು ಬೇಗ ಬೇಗ, ಅಂದರೆ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಯಾಕಂದರೆ ಎಲ್ಲರೂ ಇದ್ರಲ್ಲ, ಹಾಗಾಗಿ ಇಲ್ಲಿ ನೋಡಿ ಇವಳು ಐಸ್ ಕ್ರೀಮ್ ತಿಂತಿದ್ದಾಳೆ. ಫುಲ್ಲು ಎಲ್ಲ ಊಟ ಎಲ್ಲ ಆದಮೇಲೆ ಐಸ್ ಕ್ರೀಮ್. ಮತ್ತು ಇಲ್ಲಿಯೂ ಅಷ್ಟೇ ಫಿಶ್ಶು ಎಷ್ಟು ಚೆನ್ನಾಗಿದೆ ನೋಡಿ. ಫಿಶ್ಗಳು ನಾನು ಎಲ್ಲೋದ್ರೂ ನೋಡ್ತೀನಿ ಅಂತ ಹೇಳಿದ್ದೆ ಅಲ್ವ, ಹಾಗಾಗಿ ಕ್ಯಾಪ್ಚರ್ ಮಾಡಿದೆ. ಇಲ್ಲಿ ನೋಡಿ ಇಲ್ಲಿ ಪಾಪು, ಅಲ್ಲಿ ಅವಳ ಐಸ್ ಕ್ರೀಮು, ಇಲ್ಲಿ ಇವಳು ಐಸ್ ಕ್ರೀಮು, ಇವಣ್ಣ ತಂದಿದ್ರು ಐಸ್ ಕ್ರೀಮ್ ಎರಡು. ಸ್ವಲ್ಪ ಸ್ವಲ್ಪ ಶೇರ್ ಅಂದರೆ ನಾವೆಲ್ಲ ಇರ್ತೀವಿ ಅಂತ ಗೊತ್ತಿಲ್ಲ, ಹಾಗಾಗಿ 2 ತಂದಿದ್ರು. ಇವಾಗ ನೋಡಿ ಐಸ್ ಕ್ರೀಮ್ ತಿನ್ಕೊಂಡು ಫೈನಲಿ ಹೊರಟ್ವಿ. ಪಾಪು ಬಿಡ್ತಾನೆ ಇಲ್ಲ, ಫುಲ್ಲೆಲ್ಲ ಮೂತಿ ಮೂಗು ಡ್ರೆಸ್ಸು ಎಲ್ಲ ಮಾಡ್ಕೊಂಡಿದ್ದಾಳೆ ಗಲೀಜು. ಸಾಕು ಬಿಡಮ್ಮ ಅಂದರೂ ಬಿಡ್ತಾನೆ ಇಲ್ಲ, ಅಳ್ತಾ ಇದ್ದಾಳೆ. ತೊಗೊಂಡ್ರೆ ನೋಡಿ ರೋಡ್ ತುಂಬ ತಿನ್ಕೊಂಡು ಹೋಗ್ತಿದ್ದಾಳೆ. ಅಯ್ಯೋ ಹೇಳಿದ ಮಾತೇ ಕೇಳಲ್ಲ ನಮ್ಮ ಬಂಗಾರ. ಹೇಗೋ ಹೊರಟ್ಲು, ನೋಡೋಣ ಮನೆಗೆ ಹೋದ್ಮೇಲೆ ಈಸ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಅವ್ರ ಅಪ್ಪನಿಗೂ ಕೊಡ್ತಾಯಿಲ್ಲ, ನನಗೂ ಕೊಡ್ತಾಯಿಲ್ಲ. ಅಯ್ಯೋ ಹಿಂಸೆ ಕೊಟ್ಬಿಡ್ಲು. ಫೈನಲಾಗಿ ನಾವು ಹೊರಡೋಣ ಅಂತ ಮಾವಿನಕಾಯಿ ನೋಡ್ತಿದ್ದಾರೆ ರೋಡಲ್ಲಿ. ಇವರೊಬ್ಬರು ಅಪ್ಪ ಮಗಳಿಬ್ಬರು ಮಾವಿನಕಾಯಿ ಅಂತಿದ್ದಾಳೆ. ನಾವು ಹೊರಟ್ವಿ. ಪ್ರೇಮ ಮುಂದೆ ಹೋಗ್ತಾಳೆ, ಎಲ್ಲಾದರೂ ಮುಂದೆ ಹೋಗ್ಬಿಡ್ತಾಳೆ ಅವಳು ಫುಲ್ಲು ಬಾಕ್ಸ್ಗಳು ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದಾಳೆ. ವಾಶ್ ಮಾಡ್ಕೊಂಡೆಲ್ಲ ತೊಗೊಂಡ್ವಿ ಇಲ್ಲಿದು. ಅದನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾಳೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ನಾನು ಇವಳನ್ನ ಕ್ಯಾಪ್ಚರ್ ಮಾಡೋದಾಯಿತು ಚಿದು ಪುಟ್ಟನ. ಮನೆಗೆ ಹೋದ ತಕ್ಷಣ ತೋರಿಸ್ತೀನಿ ನೋಡಿ ಹೇಗಿದ್ದಾಳೆ ಅಂತ. ಫ್ರೆಂಡ್ಸ್ ನೋಡಿ ಅವಳು ಮೂತಿ ಹೇಗಾಗಿದೆ, ಡ್ರೆಸ್ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ದಾಳೆ. ಇವಾಗ ಡ್ರೆಸ್ ಬಿಚ್ಚು ಅಂತಿದ್ದಾಳೆ. ಪ್ರೇಮ ಡ್ರೆಸ್ ರಿಮೂವ್ ಮಾಡ್ತಿದ್ದಾಳೆ. ಈ ಡ್ರೆಸ್ ತೆಗೆದು ಬೇರೆ ಡ್ರೆಸ್ ಹಾಕಿ ಮೂತಿ ಕೈ ಕಾಲು ಎಲ್ಲ ತೊಳಿಬೇಕು. ಡ್ರೆಸ್ ಬಿಚ್ಚು ಫಸ್ಟು ಅಂತಿದ್ದಾಳೆ. ಇವಾಗ ಡ್ರೆಸ್ ಬಿಚ್ಚಿ ಮಲಗಿಸ್ಬೇಕು ಬೇಗ. ಟೈಮ್ ಆಗೋಯ್ತು, ಆ್ಯಕ್ಚುಲಿ ಲೇಟ್ ಆಯಿತು, ಬೇಗ ಮಲಗಬೇಕು. ಸೆಲೆಬ್ರೇಷನ್ ಆಯಿತು, ನಾನ್ ವೆಜ್ ತಿಂದಿದ್ದಾಯಿತು, ಸುತ್ತಿದ್ದಾಯಿತು. ಇವಾಗ ರೋಡಲ್ಲಿ ವಾಕು ಆಯಿತು, ಒಂದು ರೌಂಡ್ ತಿಂದಾದಮೇಲೆ ಇವಾಗ ಮಲಗೋದಷ್ಟೇ. ಫ್ರೆಂಡ್ಸ್, ನಿಮಗೆ ಈ ನಮ್ಮ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಬಾಯ್.